ಕೃಷಿಕ ಬಾಂಧವರೇ, ವಾರದ ಬಸಣ್ಣನ ಚರ್ಚೆಯೊಳಗ ಈ ವಾರ ಬಸಣ್ಣ ಏನು ಮಾಹಿತಿ ನೀಡಕತ್ತಾನ ಅಂತ ಕೇಳೋಣಲ್ಲ. ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ್ಕ ಬಸವನಿರೇ, ಆ ಬಸವನ ಪಾದಕ ಶರಣೆ ನೀರೇ. ಕೌಡ್ರ ಕೌಡ್ರ ಬಾರ್ ಬಾ, ಬಸವಕ್ಕ ಬಸವನಿರೇ, ಆ ಬಸವನ ಪಾದಕ ಶರಣೆ ನೀರೇ. ಕೌಡ್ರ ಕೌಡ್ರ ಬಾರ್ ಬಾ ಬಸಣ್ಣ, ರಾತ್ರಿ ಬಂದಲ್ಲ ಕಣ್ಣು ಪಣ್ಣು ಸರಿ ಕಾಣ್ತಣ್ಣ, ರಾತ್ರಿ ಬಂದಲ್ಲ ಕಣ್ಣು ಪಣ್ಣು ಸರಿ ಕಾಣ್ತೋ ಇಲ್ಲ, ಮತ್ತೆ ಹಂಗ ಬಂದು ಮರೆ. ಗೌಡ್ರ, ನಿಮ್ ಮನೆಗೆ ಬರ್ಬೇಕಂದ್ರ ಕಣ್ಣು ತಕ್ಕೊಂಡ ಬರ್ಬೇಕಂತ ಏನಿಲ್ಲ ಇಲ್ರಿ, ನನಗೆ ಇಷ್ಟು ರೂಢಿ ಆಗೈತಿ. ಕಣ್ಣು ಮುಚ್ಚಿಕೊಂಡು ನಮ್ಮ ಮನೆಯಿಂದ ದಾರಿ ಹೊಂಟೆ ಅಂದ್ರೆ ಸೀದಾ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಬಿಡ್ತೀನಿ ನೋಡ್ರಿ ಗೌಡ್ರ. ಹಂಗಾರ ಬಸಣ್ಣ ಬಾಳ ರೂಢಿ ಆಗೈತೆ ಹಂಗ ನಮ್ಮ ಮತ್ರಿ. ಅಲ್ಲ ಬಸಣ್ಣ, ಈ ಹೊಲದಿಂದ ದನಗಳು ಬರ್ತಾ ಇರ್ತಾವಲ್ಲ, ಅವಾಗ ಬಂದಾಗ ಮುಂದೆ ಯಾವ್ದಾರ ಬಸ್ಸು ಅಥವಾ ಏನಾರ ಬೆಳಕು ಅದಕ್ಕೆ ಬಿತ್ತಂತಂದ್ರೆ ಕಣ್ಣಿಗೆ ದನಗಳು ಕಣ್ಣು ಮಿರ ಮಿರ ಚಿಕ್ಕ ಒಳದಾಗ ಹೊಳಿತಾವಲ್ಲ ಬಸಣ್ಣ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋಗಿ ದಂದ ಹೋಗನಿಗೆ ಹೋಗಿ ಡಾಕ್ಟರ್ ಏನಾರ ಕೇಳಿಯೇನು ಮತ್ತೆ? ಅಲ್ರಿ ಗೌಡ್ರ, ನೀವು ಹೋದ ವಾರ ಈ ಮಾತು ನನ್ನ ಮುಂದೆ ಹೇಳಿದ್ರಿ, ನಾ ಹೆಂಗ್ ಮರೆಯಕ್ ಸಾಧ್ಯ? ಹೌದು ಬಸಣ್ಣ, ಅದಕ್ಕೆ ಮೊನ್ನೆ ಏನ್ ಹೋಗಿದ್ನಲ್ರಿ ಅಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ದನ ದವಾಖಾನಿಗೆ ಹೋಗಿ ಡಾಕ್ಟರ್ ಭೇಟಿಯಾಗಿ ಮತ್ತೆ ಕಣ್ಣಿನ ಬಗ್ಗೆ ತಿಳ್ಕೊಂಡ್ಬಿಡುವನು ಅಂತ ಡಾಕ್ಟರ್ ಸಾಹೇಬರಿಗೆ ಇಂಥವ ಪ್ರಶ್ನೆ ಕೇಳಕ್ ಚಾಲು ಮಾಡಿದ್ನೇನ್ರಿ. ಮೊದ್ಲೇ ಪ್ರಶ್ನೆ ನೀವೇನ್ ನನ್ ಮುಂದೆ ಹೇಳಿ ಕಳಿಸಿದ್ರಿ ಅದನ್ನ ಕೇಳಿದ್ ನಾನು. ಮತ್ತ ಅವ್ ಹೆಂಗ್ ಹೊಳಿತಾವ್ರಿ ರಾತ್ರಿ ಅಂತ ಹೇಳಿ ಕೇಳಿದ್ ನಾನು. ಅಂದ್ಕೊಳ ಅವ್ರು ಅಂದ್ರು, ಅಲ್ಲ ಪಾಪ ಸಣ್ಣ, ನೀನು ಬರೀ ದನ ಅಂತೀಯಲ್ಲ, ನಾಯಿ ನೋಡಿಯೇನೇ ಇಲ್ಲ, ಬೆಕ್ಕು ನೋಡಿಯೇನೇ ಇಲ್ಲ, ಆಮೇಲೆ ಬೇರೆ ಯಾವ ಪ್ರಾಣಿನಾರ ನೋಡ್ ನೀನು, ಎಲ್ಲಾ ಪ್ರಾಣಿ ಕಣ್ಣು ರಾತ್ರಿ ಕತ್ತಲ್ದಾಗ ಹೊರಗಿನಿಂದ ಏನೋ ಒಂದು ಬೆಳಕು ಬಿದ್ರೆ ತಕ್ಷಣ ಏನಾಗ್ಬಿಡ್ತಪ್ಪ ಅಂದ್ರೆ ಒಂದು ಮನೆ ಒಳಗ ಕಣ್ಣು ಮಿಂಚಿದಂಗ ಆಕೈತಿ. ಆ ಒಂದು ಮನೆ ಪೆಟ್ರೋಲ್ ರಸ್ತೆದಾಗ ಬಿದ್ರೆ ಬಣ್ಣ ಬಣ್ಣದ ಕಾಣತ್ತಲ್ಲ, ಹಂಗ ಒಂದು ಇದು ಕಾಣಿಸ್ತೈತಿ ಕಣ್ಣಾಗ ಬೆಳಕು. ಇದಕ್ಕ ಏನ್ ಕಾರಣ ಅಂತ ನಾ ಕೇಳಿದೀನಿ ರೀ ಡಾಕ್ಟರ್ ಸಾಹೇಬ್ರ ಕೇಳಿದ್ನ. ಅವ್ರ ಅಂದ್ರೆ, ಇಲ್ಲಪ್ಪ ಇದಕ್ಕ ಒಂದು ಟೆಪೆಟಮ್ ಲುಸಿಡಮ್ ಅಂತ ಒಂದು ಪರೆ ಇರ್ತೈತಿ, ಅದ್ರಾಗ ಕಣ್ಣಾಗ ಒಂದ್ ಪರದೆ ಇರ್ತೈತಂತ್ರಿ ಹಿಂದ, ಅದು ಒಂದು ಮೌನಿ ಕನ್ನುಡಿ ಗೀತಿ ಕೆಲಸ ಮಾಡತ್ತಂತ್ರಿ. ಅಂದ್ರೆ ಅಲ್ಲಿ ದನಕ್ಕ ಕಣ್ಣಾಗ ಏನೈತಿ ಆ ಪ್ರಾಣಿಗೆ ಒಂದಿಷ್ಟು ಹೆಚ್ಚಿನ ಬೆಳಕು ಸಂಗ್ರಹ ಮಾಡ್ಕೊಳಕ್ ಅನುಕೂಲ ಆಕ್ಕವಂತ್ರಿ. ನಾ ಹೇಳಿದೆ, ಅಲ್ರಿ ಸಾಹೇಬ್ರ, ಇಂಥದ್ದು ನಮ್ಮ ಮನುಷ್ಯರ ಕಣ್ಣಾಗ ಇದ್ದಿದ್ರು ಬೇಸಿತ್ತಲ್ಲ ಅಂತ ನಾ ಅಂದೆ. ಇಲ್ರಿ, ಅದಕ್ಕೆ ಅವ್ರು ಏನಂದ್ರು, ಇಲ್ಲಪ್ಪ ಬಸಣ್ಣ, ಏನ್ ಮಾಡೋದು, ಮನುಷ್ಯ ಮತ್ ಹಂದಿ ಇವ್ ಎರಡು ಪ್ರಾಣಿಗಳಿಗೆ ಮಾತ್ರ ಇಲ್ಲ ಇಲ್ಲಿ ನೋಡಿ ಇದಕ್ಕೆ ಟೆಪೆಟಮ್ ರುಸಿಡಮ್ ಅನ್ನೋದು. ಆದ್ರೂ ಏನಿಲ್ಲ, ಕಣ್ಣಿನ ಶಕ್ತಿ ಸೂಕ್ಷ್ಮ ಶಕ್ತಿ ಇದು ಮನುಷ್ಯಗೂ ಐತಿ, ದನಕ್ಕೂ ಐತಿ, ಎಲ್ಲದಕ್ಕೂ ಐತಿಪ್ಪ ಅಂತ ತಿಳಿಸಿ ಹೇಳಿದ್ರಿ ಏನ್ರಿ. ಅಲ್ಲ ಬಸಣ್ಣ, ಕಣ್ಣಾಗ ನೀರ್ ಸೋರ್ತಾವಲ್ಲ, ಮತ್ತೆ ಅದಕ್ಕೆ ಏನು ಅಂತ ಕಾರಣ ಕೇಳಿದ್ರು ಮತ್ತೆ? ದನದ ಕಣ್ಣಾಗ ನೀರ್ ಯಾಕೆ ಸೋರ್ತಾವು? ಹೌದು ಬಸಣ್ಣ, ಮತ್ತೆ ಅಲ್ರಿ ಈ ಸಮಸ್ಯೆ ಬರೇ ನಿಮ್ದಷ್ಟ ಅಲ್ರಿ ಕೊಡ್ರಿ, ನಾ ಬಹಳಷ್ಟು ದಂದಾಗ ನಾ ನೋಡಿನ್ರಿ. ಅವ ದವಾಖಾನಿಗೆ ಹೋದಾಗ ಅಲ್ಲಿ ಕಟ್ಟಿದ್ರು ಅಲ್ಲ, ತಾವಾದ್ರೆ ನೆಳಗ್ ಹೋಗಿ ನಿಂದಿರ್ತಾರ, ದನ ಅಲ್ಲಿ ಹೊರಗೆ ಬಿಸಿಲ ಕಟ್ಬಿಟ್ಟಿರ್ತಾರ. ಹೌದು ಬಸಣ್ಣ, ಅವು ದೊಡ್ಡ ಕೊಂಬಿನೂ ಏನಿರ್ತಾವ, ಕೊಂಬ ಕಾದು ತಲಿ ಕಾದಂಗಾಗಿ ಕಣ್ಣಿನ ಮ್ಯಾಗ ಒತ್ತಡ ಬಿದ್ದು ಕಣ್ಣಾಗಿಂದನು ನೀರು ಆ ಹೊತ್ನ್ಯಾಗ ಸೋರ್ತಿರ್ತಾವಂತ ಆ ಮಾತನ್ನು ಹೇಳಿದ್ರೇನ್ರಿ. ಆಮೇಲೆ ಅವ್ರು ಡಾಕ್ಟರ್ ಇನ್ನೊಂದು ಏನಂದ್ರು, ಕಣ್ಣಾಗಿ ಏನಾರ ಒಂದು ಈ ಬ್ಯಾಕ್ಟೀರಿಯಾ ಒಂದು ಕ್ರಿಮಿ ಅಂತ ಏನಿರ್ತಾವಲ್ಲ ಅಂತ ಸೋಂಕು ಏನಾರ ಬಂದಿತ್ತಪ್ಪ ಅಂತಂದ್ರ, ಅಥವಾ ಏನಾರ ಒಂದು ಏನಾರ ಬೆಳೆಯುವಂತ ಸಂದರ್ಭ ಇತ್ತಂದ್ರೆ ಕಣ್ಣಾಗ, ಅಂತ ಹೊತ್ನ್ಯಾಗು ನೀರು ಕಡಿತಿರ್ತೈತಪ್ಪ ಮನುಷ್ಯರ ಹೆಂಗ್ ಕಣ್ಮೇನ್ ಬಂದ ಆ ರೀತಿ. ಹಾ, ಅದ ರೀತಿ ಅಂತ ನೋಡ್ರಿ, ಅದ ರೀತಿ ಅಂತ. ಆಮೇಲೆ ಅವ್ರ ಅದನ್ನು ಹೇಳಿದ್ರಿ, ಇನ್ನೊಂದು ಏನೋ ಒಂದು ಒಳಗಿನಿಂದ ಅದು ಯಾವುದೋ ಒಂದು ಒಂದ ಪ್ರಾಣಿ ಕಣ್ಣು ರಾತ್ರಿ ಕತ್ತಲ್ದಾಗ ಹೊರಗಿನಿಂದ ಏನೋ ಒಂದು ಬೆಳಕು ಬಿದ್ರೆ ತಕ್ಷಣ ಏನಾಗ್ಬಿಡ್ತಪ್ಪ ಅಂದ್ರೆ ಒಂದು ಮನೆ ಒಳಗ ಕಣ್ಣು ಮಿಂಚಿದಂಗ ಆಕೈತಿ. ಆ ಒಂದು ಮನೆ ಪೆಟ್ರೋಲ್ ರಸ್ತೆದಾಗ ಬಿದ್ರೆ ಬಣ್ಣ ಬಣ್ಣದ ಕಾಣತ್ತಲ್ಲ, ಹಂಗ ಒಂದು ಇದು ಕಾಣಿಸ್ತೈತಿ ಕಣ್ಣಾಗ ಬೆಳಕು. ಇದಕ್ಕ ಏನ್ ಕಾರಣ ಅಂತ ನಾ ಕೇಳಿದೀನಿ ರೀ ಡಾಕ್ಟರ್ ಸಾಹೇಬ್ರಿ ಕೇಳಿದ್ ನಾನು. ಅವ್ರ ಅಂದ್ರೆ, ಇಲ್ಲಪ್ಪ ಇದಕ್ಕೆ ಒಂದು ಟೆಪೆಟಮ್ ಲುಸಿಡಮ್ ಅಂತ ಒಂದು ಪರೆ ಇರ್ತೈತಿ, ಅದ್ರಾಗ ಕಣ್ಣಾಗ ಒಂದು ಪರದೆ ಇರ್ತೈತಂತ್ರಿ ಹಿಂದ, ಅದು ಒಂದು ಮೌನಿ ಕನ್ನುಡಿ ಗೀತಿ ಕೆಲಸ ಮಾಡತ್ತಂತ್ರಿ. ಅಂದ್ರೆ ಅಲ್ಲಿ ದನಕ್ಕೆ ಕಣ್ಣಾಗ ಏನೈತಿ ಆ ಪ್ರಾಣಿಗೆ ಒಂದಿಷ್ಟು ಹೆಚ್ಚಿನ ಬೆಳಕು ಸಂಗ್ರಹ ಮಾಡ್ಕೊಳಕ್ ಅನುಕೂಲ ಆಕ್ಕವಂತ್ರಿ. ನಾ ಹೇಳಿದೆ, ಅಲ್ರಿ ಸಾಹೇಬ್ರ, ಇಂಥದ್ದು ನಮ್ಮ ಮನುಷ್ಯರ ಕಣ್ಣಾಗ ಇದ್ದಿದ್ರು ಬೇಸಿತ್ತಲ್ಲ ಅಂತ ನಾ ಅಂದೆ. ಇಲ್ರಿ, ಅದಕ್ಕೆ ಅವ್ರು ಏನಂದ್ರು, ಇಲ್ಲಪ್ಪ ಬಸಣ್ಣ, ಏನ್ ಮಾಡೋದು, ಮನುಷ್ಯ ಮತ್ತು ಹಂದಿ ಇವ್ ಎರಡು ಪ್ರಾಣಿಗಳಿಗೆ ಮಾತ್ರ ಇಲ್ಲ ಇಲ್ಲಿ ನೋಡಿ ಇದಕ್ಕೆ ಟೆಪೆಟಮ್ ರುಸಿಡಮ್ ಅನ್ನೋದು. ಆದ್ರೂ ಏನಿಲ್ಲ, ಕಣ್ಣಿನ ಶಕ್ತಿ ಸೂಕ್ಷ್ಮ ಶಕ್ತಿ ಇದು ಮನುಷ್ಯಗೂ ಐತಿ, ದನಕ್ಕೂ ಐತಿ, ಎಲ್ಲದಕ್ಕೂ ಐತಿಪ್ಪ ಅಂತ ತಿಳಿಸಿ ಹೇಳಿದ್ರಿ ಏನ್ರಿ. ಅಲ್ಲ ಬಸಣ್ಣ,
ಕಣ್ಣಾಗ ನೀರ್ ಸೋರ್ತಾವಲ್ಲ ಮತ್ತೆ ಅದಕ್ಕೆ ಏನಂತ ಕಾರಣ ಕೇಳಿದ್ನ ಮತ್ತೆ ದನದ ಕಣ್ಣಾಗ ನೀರ್ ಯಾಕೆ ಸೋರ್ತಾವು? ಹೌದು ಮತ್ತೆ ಅಲ್ರಿ ಈ ಸಮಸ್ಯೆ ಬರೇ ನಿಮ್ದಷ್ಟ ಅಲ್ರಿ ಕೊಡ್ರಿ. ನಾ ಬಹಳಷ್ಟು ದಂದಾಗುನ ನೋಡಿನ್ರಿ, ಅವ ದವಾಖಾನಿಗೆ ಹೋದಾಗ ಅಲ್ಲಿ ಕಟ್ಟಿದ್ರು ಬಿಡ್ರಿ. ಅದಕ್ಕೆ ನಾನು ಡಾಕ್ಟರ್ ಕೇಳಿನಿ ಅನ್ನ, ಏನ್ರಿ ಇದು ಕಣ್ಣ ನೀರ್ ಯಾಕೆ ಸೋರ್ತಾವು ತನತ್ತು? ಅವ್ರು ಹೇಳಿದ್ರು, ನೋಡಪ್ಪ ನಮ್ಮ ರೈತರು ಏನ್ ಮಾಡ್ತಾರ, ದನಗಳನ್ನು ಕಟ್ಟಿದ ಮ್ಯಾಗ ಅಂದ್ರೆ ಕಟ್ಟು ಜಾಗ ಮೊದಲು ಎಲ್ಲಿ ಇದೆ ಅನ್ನೋದು ಒಂದ್ ಸರಿಯಾಗಿ ನೋಡ್ಕೊಳ್. ಕಟ್ಟಿರ್ತಾರ ಆ ಚಕ್ರೆ ಕಣದಾಗ ಏನಾರ ಸುಂಕದಂತ ಏನೋ ತೋರ್ತಿರ್ತಾರ. ಗಾಳಿಗುಂಡ ಹೊಗಿಯಾರ ಆಗಲಿ, ಧೂಳರ ಆಗಲಿ, ಆ ಸುಂಕ ಇಂತ ಹಾರ ಬಂದ ಕಣ್ಣಿಗೆ ಬಿಡಿತಿರ್ತೈತಿ. ಅಂತ ಹೊತ್ನಾಗ ಏನಾಗಿರ್ತೈತಿ ಅಂದ್ರೆ ಕಣ್ಣಾಗಿಂದ ನೀರ್ ಸೋರ್ತಿರ್ತಾವ. ಇದು ಒಂದ್ ಕಾರಣ. ಮತ್ ಇನ್ನೂ ಒಂದ್ ಕಾರಣ ಏನೈತಪ್ಪ ಅಂದ್ರ ಈ ಬಿಸಿಲಾಗ್ರಿ ಅಲ್ಲ, ತಾವಾದ್ರ ನೆಳಗ್ ಹೋಗಿ ನಿಂದಿರ್ತಾರ, ದನ್ನ ಅಲ್ಲಿ ಹೊರಗೆ ಬಿಸಿಲಾಗ ಕಟ್ಬಿಟ್ಟಿರ್ತಾರ. ಅವು ದೊಡ್ಡ ಕೊಂಬಿನ ಏನಿರ್ತಾವ, ಕೊಂಬ ಕಾದು ತಲಿ ಕಾದಂಗಾಗಿ ಕಣ್ಣಿನ ಮ್ಯಾಗ ಒತ್ತಡ ಬಿದ್ದು ಕಣ್ಣಾಗಿಂದನು ನೀರು ಆ ಹೊತ್ನಾಗ ಸೋರ್ತಿರ್ತಾವ ಅಂತ ಆ ಮಾತನ್ನು ಹೇಳಿದ್ರೇನ್ರಿ. ಆಮೇಲೆ ಅವ್ರು ಡಾಕ್ಟರ್ ಇನ್ನೊಂದು ಏನಂದ್ರು, ಕಣ್ಣಾಗಿ ಏನಾರ ಒಂದು ಈ ಬ್ಯಾಕ್ಟೀರಿಯಾ ಒಂದು ಕ್ರಿಮಿ ಅಂತ ಏನಿರ್ತಾವಲ್ಲ ಅಂತ ಸೋಂಕು ಏನಾರ ಬಂದಿತ್ತಪ್ಪ ಅಂತಂದ್ರ, ಅಥವಾ ಏನಾರ ಒಂದು ಏನಾರ ಬೆಳೆಯುವಂತ ಸಂದರ್ಭ ಇತ್ತಂದ್ರೆ ಕಣ್ಣಾಗ, ಅಂತ ಹೊತ್ನಾಗ ನೀರು ಕಡಿತಿರ್ತೈತಪ್ಪ ನೋಡ್ರಿ ಅದ ರೀತಿ ಅಂತ. ಆಮೇಲೆ ಅವ್ರ ಅದನ್ನು ಹೇಳಿದ್ರಿ ಇನ್ನೊಂದು ಏನೋ ಒಂದು ಒಳಗಿನಿಂದ ಅದು ಯಾವುದೋ ಒಂದು ಒಂದ್ ಮನಿ ಕ್ಯಾನ್ಸರ್ ಅಂತ್ರಿ, ಅದು ಅಂದ್ರ ಮೂಗಿನಿಂದ ಕಣ್ಣಿನ ನಡಿ ಹಬ್ಬತ್ತಂತ್ರಿ ಅದ್ರ, ಅಂತ ಅದ ಏನಾರ ಹಬ್ಬಿ ಒಳಗ ಹಬ್ತಿರ್ತಂತ ಹೊರಗ್ ಗೊತ್ತಾಗಲ್ಲಂತ್ರಿ. ಅವಾಗ ಒಂದಿಟ್ಟು ಕಣ್ಣು ಗುಡ್ಡು ಹೊರಗ್ ಬಂದಂಗಾಗಿ ನೀರು ಕಡಿತಿರ್ತಾವಂತ್ರಿ. ಅದಕ್ಕೆ ಅವ್ರ ಏನ್ ಅನ್ಬಿಟ್ರು, ಇಂಥವ್ ಏನ ಇದ್ರು ಒಂದಿನ ನೋಡ್ರಿ ಚಂದ, ಎರಡ್ ದಿವಸ ತಡ ಆಗಿ ಹೋಗುತ್ತು, ಮೂರನೇ ದಿವಸ ಮಾತ್ರ ಅಂಥ ದನ ಏನು ಕಣ್ಣಾಗ ನೀರು ಸುರಿತಿರ್ತಾವಲ್ಲ ಅವನ್ನ ಆಗಿದ್ದಾಗ ದವಾಖಾನಿಗೆ ತಗೊಂಡು ಹೋಗಿ ಡಾಕ್ಟರ್ಗೆ ತೋರಿಸ್ಬೇಕು ಅಂತ ಸ್ಪಷ್ಟ ಹೇಳ್ಯಾರ ನೋಡ್ರಿ. ಅನ್ನಂಗ್ ಬಸಣ್ಣ, ಒಂದೇ ಸಮಯ ನೀರು ಬರ್ತಾ ಇದ್ರೆ ನಾವು ದನಗಳನ್ನ ಡಾಕ್ಟರ್ ಹತ್ರ ತಗೊಂಡು ಹೋಗ್ಬೇಕ್ರಿ, ಅವ್ರಿಗೆ ತೋರಿಸಬೇಕು ಬಸಣ್ಣ. ಮತ್ತೆ ಈ ಕಣ್ಣಾಗ ಅರ್ಚು ಮತ್ತು ದುರ್ಮಾಂಸ ಬೆಳಿತಾವಲ್ಲ, ಅದು ಏನಾರು ಕೇಳಿ ಮತ್ತೆ ಅದ್ರ ಬಗ್ಗೆ ಗೌಡ್ರ? ಅದ ಹೌದಲ್ರಿ, ನಮ್ ಹಳ್ಳಿಯಾಗ ಅರ್ಚಿ ಅರ್ಚು ಹಿಂಗೇನೇನ ಅಂತಾರಕಂದ್ರಿ, ಇದು ಅದು ಒಂದ್ ನಮನಿ ಏನ ಕ್ಯಾನ್ಸರ್ದ ಮಾಂಸ ಅಂದ್ರೆ ದುರ್ಮಾಂಸ ಅಂತ್ರಿ ಅದು. ನಾ ಡಾಕ್ಟರ್ ಸಾಹೇಬ್ರ ಈ ಮಾತು ಕೇಳಿದ್ ನಾನು, ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಒಂದ್ ದನ ತೋರಿಸಿದ್ರಿ. ನೋಡಪ್ಪ ಇಲ್ಲಿ ಒಳಗಿಂದ ಈ ಕಣ್ಣ ಮುಗಿನ ಕಡೆ ಭಾಗ ಏನೈತಲ್ಲ ಅಲ್ಲಿ. ಕೇಳುಗ ಬಾಂಧವರೇ, ಈಗ ಕೇಳಿ ವಾರ ವಾರ ಬರುವಂತಹ ವಾರದ ಬಸಣ್ಣ ಕಾರ್ಯಕ್ರಮವನ್ನ. ಕರಿಯತ್ತ ಕಾಳಿಂಗ, ಬಿಳಿಯತ್ತ ಮಾನಿಂಗ. ಕರಿಯತ್ತ ಕಾಳಿಂಗ, ಬಿಳಿಯತ್ತ ಮಾನಿಂಗ. ಜಾನುವಾರುಗಳ ಆರೋಗ್ಯ ಕಾಳಜಿ ಕುರಿತ ಕಾರ್ಯಕ್ರಮ ಸರಣಿ. ಬಿಳಿಯತ್ತ ಮಾನಿಂಗ. ಇಂದಿನ ವಿಷಯ ಕಣ್ಣಿನ ಕಾಳಜಿ. ರೈತನ ಪ್ರೀತಿಯ ಮಣಿಮಗ ಕಾಳಿಂಗ, ಹೋ ರೈತನ ಪ್ರೀತಿಯ ಮಣಿಮಗ ಕಾಳಿಂಗ, ಅವನ ಜೊತೆಗಾರ ಮಾನಿಂಗ. ಕಾಳಿಂಗ ಮಾನಿಂಗ ನಿಂದುಂಡು ನಲಿದರ ರೈತನಿಗೆ ವರವು ಇದ್ದಾಂಗ. ಕಾಳಿಂಗ ಮಾನಿಂಗ ತಿಂದುಂಡು ನಲಿದರ ಕರಿಯತ್ತ ಕಾಳಿಂಗ, ಬಿಳಿಯತ್ತ ಮಾನಿಂಗ. ಕರಿಯತ್ತ ಕಾಳಿಂಗ, ಬಿಳಿಯತ್ತ ಮಾನಿಂಗ. ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಮತ್ತೆ ಇವತ್ತಿನ ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸ್ವಾಗತ. ಮೊದಲಿಗೆ ಕಿರುನಾಟಕವನ್ನ ಕೇಳೋಣ, ಆ ನಂತರ ಪಶುವೈದ್ಯರು ಇಂದಿನ ವಿಷಯದ ಕುರಿತು ನೀಡುವಂತಹ ತಜ್ಞ ಸಂದೇಶವನ್ನ ಕೇಳೋಣ. ಮೊದಲಿಗೆ ಕಿರುನಾಟಕ. ಕಿರುನಾಟಕ ಕಣ್ಣಿನ ಮೇಲೆ ಕಣ್ಣಿರಲಿ. ಕೇಳಿ ಕಿರುನಾಟಕ ಕಣ್ಣಿನ ಮೇಲೆ ಕಣ್ಣಿರಲಿ. ಗೌಡ್ರ ಗೌಡ್ರ ಬಾರಪ್ಪ ಶಿವಣ್ಣ. ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ನಮಸ್ಕಾರ ಶಿವಣ್ಣ. ಗೌಡ ಶಾನಿ ಅವರಿಗೂ ನಮಸ್ಕಾರ. ಬಾರಪ್ಪ ಶಿವಣ್ಣ, ಬಾ ಬಾ ಬಾ. ಅಲ್ಲ ಬಾ ಶಿವಣ್ಣ ರಾತ್. ಗೌಡ ಶಾನಿ ಅವರಿಗೂ ನಮಸ್ಕಾರ. ಬಾರಪ್ಪ ಶಿವಣ್ಣ, ಬಾ ಬಾ ಬಾ. ಅಲ್ಲ ಬಾ ಶಿವಣ್ಣ ರಾತ್. ಕಿರುನಾಟಕ ಕಣ್ಣಿನ ಮೇಲೆ ಕಣ್ಣಿರಲಿ. ಕೇಳಿ ಕಿರುನಾಟಕ ಕಣ್ಣಿನ ಮೇಲೆ ಕಣ್ಣಿರಲಿ. ಗೌಡ್ರ ಗೌಡ್ರ
ಬಾರಪ್ಪ ಶಿವಣ್ಣ. ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ನಮಸ್ಕಾರ ಶಿವಣ್ಣ. ಗೌಡ ಶಾನಿ ಅವ್ರಿಗೂ ನಮಸ್ಕಾರ. ಬಾರಪ್ಪ ಶಿವಣ್ಣ, ಬಾ ಬಾ ಬಾ. ಅಲ್ಲಪ್ಪ ಶಿವಣ್ಣ, ರಾತ್ರಿ ಬಂದಲ್ಲ, ಮತ್ತ ಕತ್ಲಾಗ ನಿಂಗ ಸ್ವಲ್ಪ ಚುಲೋತ್ನ ಕಾಣಿಸಂಗಿಲ್ಲ, ಮತ್ತ ಎಡ ಬಿದ್ದು ಹೆಂಗ್ ಮತ್ತ? ಅಲ್ರಿ ಗೌಡ್ರ, ನಿಮ್ ಮನೆಗೆ ಬರ್ಬೇಕಂತಂದ್ರ ನಾ ಕಣ್ಣು ತಕ್ಕೊಂಡೆ ಬರ್ಬೇಕಂತ ಏನಿಲ್ರಿ. ನನಗೆ ಇಷ್ಟು ರೂಢಿ ಆಗೈತಲ್ಲ, ಕಣ್ಣು ಮುಚ್ಕೊಂಡು ನಮ್ಮ ಮನೆಯಿಂದ ಹೊಂಟ್ ನಿಂತಂದ್ರ ಸೀದಾ ನಿಮ್ ಮನೆ ಬಾಗಿಲಿಗೆ ಬಂದ ನಿಂತು ಬಿಡ್ತೀನಿ ನೋಡ್ರಿ. ಅಲ್ಲ ಅಂದ್ರ ಶಿವಣ್ಣ, ಬಹಳ ರೂಢಿ ಆಗೈತಿ ನಮ್ಮ ಮನೆಗೆ ಬರುವುದು ನಿನಗ ಅಂತಂದಾಗ ಆದ್ಬಿಡ. ಹೌದಲ್ರಿ, ಮತ್ತ ಮತ್ತ ಗೌಡ ಶಾನಿ ಅವರು ಏನಿಲ್ಲ ಮನೆಗೆ ಬರುವುದು ನಿನಗ ಅಂತಂದಾಗ ಆದ್ಬಿಡ. ಹೌದಲ್ರಿ, ಮತ್ತ ಮತ್ತ ಗೌಡ ಶಾನಿ ಅವರು ಏನಿಲ್ಲಪ್ಪ, ನೀವಿಬ್ರು ಮಾತಾಡ್ಕೊಂತ ಕೂಡ್ರಿ, ನಾನು ಸ್ವಲ್ಪ ಕೆಲಸ ಮುಗಿಸಿ ಬರ್ತೀನಿ. ಆಯ್ತಾಯ್ತ್ರಿ, ಮಾಡ್ರಿ, ನಿಮ್ ಕೆಲಸ ಬಹಳ ಇರ್ತಾವ, ಮತ್ತ ನೆನಪು ಹಾರಬೇಡ್ರಿ. ಮತ್ತ ನಮ್ದು ಹಂಗೆಂಗಪ್ಪ ಶಿವಣ್ಣ, ನಿಮ್ ಆತರ ಮುಗಿಲಿ. ಆಯ್ತಾಯ್ತ್ರಿ ಆಯ್ತ್ರಿ. ಶಿವಣ್ಣ ಹೇಳ್ರಿ ಗೌಡ್ರ. ಅಲ್ಲ ಮತ್ತ ಬಿದರ್ಕ ಹೋಗಿ ಬಂದೇನ? ಅಲ್ಲ ನಾನು ನಿನಗೆ ಒಂದು ವಿಷಯ ಹೇಳಿದ್ದೇನಪ್ಪ, ಅಲ್ಲಿ ಹೋದಾಗ ಡಾಕ್ಟರ್ ಸಾಹೇಬ್ರಿಗೆ ಕೇಳ್ಕೊಂಡು ಬಾ, ರಾತ್ರಿ ಹೊತ್ನಾಗ ಈ ದನಗಳ ಕಣ್ಣಾಗ ಲೈಟ್ ಏನಾದ್ರೂ ಬಿತ್ತು ಅಂದ್ರೆ ಮಿಂಚುತ್ತಾವಲ್ಲ. ಹೌದಲ್ರಿ, ಅದ್ರ ಬಗ್ಗೆ ಕೇಳ್ಕೊಂಡು ಬಾ ಅಂತೇಳಿ. ಅಲ್ರಿ ಗೌಡ್ರ, ನೀವು ಹೋದ ಸಲ ಈ ಮಾತು ಹೇಳಿದ್ರಿ. ಹೌದು, ಅದನ್ನ ನಾ ಏನು ಮರೀಲಿಲ್ಲರಿ. ಮತ್ತ ಬೀದರ್ಕ್ ಹೋಗಿ ಬಂದೆ, ಮತ್ತ ಹೋಗಿ ಮತ್ತ ದನದ ದವಾಖಾನೆಗೆ ಹೋಗಿ ಭೇಟಿಯಾಗಿ ಡಾಕ್ಟರ್ ಸಾಹೇಬ್ರಿಗೆ ಭೇಟಿಯಾಗಿ, ನೀವು ಹೇಳಿದ ದಟ್ಟ ವಿಷಯ ಅಲ್ರಿ ಗೌಡ್ರ, ಕಣ್ಣಿನ ಬಗ್ಗೆ ಪೂರಾ ತಿಳ್ಕೊಂಡು ಬಂದೀನಿ ನೋಡ್ರಿ. ಮತ್ತೆ ಒಮ್ಮೆ ಹೋಗಿರ್ತೀವಿ ಅಂತಂದ್ಮೇಲೆ ಎಲ್ಲಾ ಬರೋಬ್ಬರಿ ತಿಳ್ಕೊಂಡು ಬರ್ಬೇಕು ನೋಡ್ರಿ. ಅದಕ್ಕ ಅವ್ರೆಲ್ಲ ಬಹಳ ವಿಚಾರ ಹೇಳದ್ರಿ ಗೌಡ್ರ. ಈಗ ಕಣ್ಣಾಗ ನೀವ್ ಏನ್ ಅಂದ್ರಲ್ಲ, ಹೊಳಿತಾವ ಕಣ್ಣ, ಮಿಂಚ್ತಾವ ಕಣ್ಣು, ಯಾಕ ಅಂತ ಹೇಳಿ ಅಂತಂದ್ರು. ಹೌದು, ಯಾಕಂದ್ರೆ ಇದು ನಾ ಸಣ್ಣ ಅಂತ ಇರೋದು ನೋಡಿನಪ್ಪ. ಹೌದಲ್ರಿ, ನಾನು ನೋಡಿನಿಲ್ರಿ ಗೌಡ್ರ. ಅವು ಏನಾಗ್ತಾವ ಅಂತಂದ್ರ ಕಣ್ಣಾಗ ಒಂದು ಪರಿ ಇರ್ತದಂತ್ರಿ. ಕಣ್ಣಾಗ ದನಗಳ ಕಣ್ಣಾಗ ಒಂದು ಪರಿ ಇರ್ತದಂತ. ಅದಕ್ಕ ಟ್ಯಾಪಿಲ್ಟಮ್ ಲೂಸಿಡಮ್ ಅಂತ ಹೇಳಿ ಹಿಂಗೇನೋ ಅಂದರಿ ಡಾಕ್ಟರ್. ಟ್ಯಾಪಿಲ್ಟಮ್ ಲೂಸಿಡಮ್ ಅಂತ ಹೇಳಿ, ಅದ್ ಏನ್ ಮಾಡ್ತದ ಅಂತಂದ್ರ ಅದು ಕರಡಿ ಇದ್ದಂಗ ಕೆಲಸ ಮಾಡ್ತದಂತ್ರಿ ಅದ್ ಕಣ್ಣಾಗ. ಅದಕ್ಕ ಲೈಟ್ ಅದ್ರ ಮೇಲೆ ಮೀನ್ಸ್ತದ. ಅದು ಏನಂತಂದ್ರ ದನಗಳಿಗೆ ಒಂದ್ ಸ್ವಲ್ಪ ರಾತ್ರಿ ಹೆಚ್ಚಿಗೆ ಕಣ್ಣು ಕಾಣಿಸ್ಲಿ ಅಂತ ಹೇಳಿ ಅದು ಬೆಳಕ್ ಹಿಡ್ಕೊಂಡು ಹೆಚ್ಚಿನ ಬೆಳಕನ್ನು ಕೊಡ್ತದಂತ ನೋಡ್ರಿ. ಅಲ್ಲಪ್ಪ ನೀ ಮತ್ತೇನು ಕೇಳ್ದೆ ಡಾಕ್ಟರ್ ಸಾಹೇಬ್ರಿಗೆ? ಅದಕ್ಕೆ ಕೌಡ್ರ ನಾ ಎಲ್ಲ ಕೇಳಿದ್ರಿ, ಎಲ್ಲ ಬೇರೆ ಮಾತು ವಿಚಾರ. ಅಲ್ರಿ ಸಾಹೇಬ್ರ, ಇಂಥದ್ದು ಮನುಷ್ಯರ ಕಣ್ಣಾಗು ಇದ್ದಿದ್ರ ಬೇಷ್ ಆಗ್ತಿತ್ತಲ್ಲ ಅಂತ ಹೇಳತ್ತಂತೆ. ಹೇಳಿದ್ರಿ, ಎಲ್ಲ ಬೇರೆ ಮಾತು ವಿಚಾರ. ಅಲ್ರಿ ಸಾಹೇಬ್ರ, ಇಂಥದ್ದು ಮನುಷ್ಯರ ಕಣ್ಣಾಗು ಇದ್ದಿದ್ರ ಬೇಷ್ ಆಗ್ತಿತ್ತಲ್ಲ ಅಂತ ಹೇಳತ್ತಂತೆ. ಶಿವಣ್ಣ, ನೀನು ಬರೋಬ್ಬರಿ ಕೇಳಿದ್ರೆ ನೋಡು ಪ್ರಶ್ನೆ ಡಾಕ್ಟರ್ ಸಾಹೇಬ್ರಿಗೆ. ಅದಕ್ಕೆ ಮತ್ತ ಅವ್ರೇನಂದ್ರಪ್ಪ? ಅವ್ರೇನಂದ್ರ ಅಂತಂದ್ರ, ಇಲ್ಲಪ್ಪ ಶಿವಣ್ಣ, ಏನ್ ಮಾಡುದು, ಮನುಷ್ಯ ಮತ್ತ ಹಂದಿ ಇವ್ ಎರಡೇನು ಪ್ರಾಣಿ ಅದಾವಲ್ಲ, ಈ ಪ್ರಾಣಿಯೊಳಗ ಹಂದಿ ಇವ್ ಎರಡೇನು ಪ್ರಾಣಿ ಅದಾವಲ್ಲ, ಈ ಪ್ರಾಣಿಯೊಳಗ ಮಾತ್ರ ಇಂಥದೊಂದು ಪರದೆ ಪರಿ ಇಲ್ಲ. ಅದು ಮನುಷ್ಯರೊಳಗು ಇಲ್ಲಂತ್ರಿ, ಹಂದಿ ಒಳಗೂ ಇಲ್ಲಂತ್ರಿ. ಅಂತಂದ್ರ ಮನುಷ್ಯನ ಕಣ್ಣು ಹಂದಿ ಕಣ್ಣು ಒಂದೇ ತರ, ಮನುಷ್ಯನ ಕಣ್ಣು ಹಂದಿ ಕಣ್ಣು ಒಂದೇ ತರ ಇರ್ತಾವ ಅಂತ ಅಂದ್ರಿ. ಮತ್ತ ಮನುಷ್ಯ ಹಂದಿ ಒಂದೇ ಅಂದಿರಿ ಮತ್ತೆ? ಹಂದಿ ಅಂದಿರಿ ಮತ್ತೆ? ಆದ್ರೆ ಏನಿಲ್ರಿ, ಕಣ್ಣಿನ ಸೂಕ್ಷ್ಮ ಶಕ್ತಿ ಏನದಲ್ಲ, ಅದು ಮನುಷ್ಯರೊಳಗು ಐತಿ, ದನದೊಳಗೈತಿ, ಎಲ್ಲಾ ಪ್ರಾಣಿಗಳಲ್ಲಿ ಐತಿ ಅಂತ ಹೇಳಿ ತಿಳಿಸಿ ಹೇಳಿದ್ರು. ಆದ್ರೆ ಏನಿಲ್ರಿ, ಕಣ್ಣಿನ ಸೂಕ್ಷ್ಮ ಶಕ್ತಿ ಏನದಲ್ಲ, ಅದು ಮನುಷ್ಯರೊಳಗು ಐತಿ, ದನದೊಳಗೈತಿ, ಎಲ್ಲಾ ಪ್ರಾಣಿಗಳಲ್ಲಿ ಐತಿ ಅಂತ ಹೇಳಿ ತಿಳಿಸಿ ಹೇಳಿದ್ರು. ಶಿವಣ್ಣ, ಕಣ್ಣಾಗ ನೀರ್ ಸುರ್ತಲ್ಲಪ್ಪ ಇನ್ನೊಂದು? ಹೌದಲ್ರಿ, ಅದಕ್ಕೇನ್ರ ಕಾರಣ ಕೇಳಿದೆ ಡಾಕ್ಟರ್ ಸಾಹೇಬ್ರಿಗೆ. ಕೇಳಿದ್ರಿ ಅವ್ರಂತಂದ್ರು, ಈ ಸಮಸ್ಯೆ ಏನೈತಲ್ಲ ಕಣ್ಣಾಗ ನೀರ್ ಬರುವುದು, ಇದು ನಿಮ್ದು ಒಬ್ಬರದೇ ಸಮಸ್ಯೆ ಅಲ್ಲ, ಮತ್ತೆ ನಮ್ದು ಒಬ್ಬರದೇ ಸಮಸ್ಯೆ ಅಲ್ಲ, ಇದು ಸಾಮಾನ್ಯವಾಗಿರುವಂತ ಸಮಸ್ಯೆ ಅಂತ ಹೇಳಿ ಡಾಕ್ಟರ್ ಸಾಹೇಬ್ ಹೇಳಿದ್ರು. ನಾ ಅಲ್ಲೇನು ದವಾಖಾನೆಗೆ ಹೋಗಿ, ನಾನು ಒಬ್ಬರದೇ ಸಮಸ್ಯೆ ಅಲ್ಲ, ಇದು ಸಾಮಾನ್ಯವಾಗಿರುವಂತ ಸಮಸ್ಯೆ ಅಂತ ಹೇಳಿ ಡಾಕ್ಟರ್ ಸಾಹೇಬ್ ಹೇಳಿದ್ರು. ನಾ ಅಲ್ಲೇನು ದವಾಖಾನೆಗೆ ಹೋಗಿದ್ದೆಲ್ರಿ, ಅಲ್ಲಿ ಅಂತದೇ ಒಂದು ದನ ತಂದು ಕಟ್ಟಿ ಹಾಕಿದ್ದರಿ, ಅಂದ್ರೆ ಕಣ್ಣ ನೀರು ಸುರುವಂತದ್ದು. ನಾನು ಕೇಳಿದೆ, ಸಾಹೇಬ್ರ ಇದೇನು ಇದ್ರ ಕಣ್ಣಾಗ ನೀರ್ ಯಾಕೆ ಸುರ್ತಾವ? ಅವ್ರಂದ್ರು, ನೋಡಪ್ಪ ನಮ್ ರೈತರು